ವೆಲ್ಕಮ್ ಟು ಸಾಯಿ ಸ್ಟಡಿ ಸರ್ಕಲ್. ಇವತ್ತು ನಾನು ಇನ್ಕಮ್ ಟ್ಯಾಕ್ಸ್ 2 ನಲ್ಲಿ ನಿಮಗೆ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಲ್ಲಿ ಒಂದೇ ಪ್ರಾಬ್ಲಮ್ ನಲ್ಲಿ ಯಾವ ರೀತಿ 17 + 5 19 ಮಾರ್ಕ್ಸ್ ಜಸ್ಟ್ ಒಂದು ಪ್ರಾಬ್ಲಮ್ ನಲ್ಲಿ ಯಾವ ರೀತಿ ಮಾಡಬಹುದು ಅಂತ ತೋರಿಸ್ತೀನಿ. ನೋಡಿ, ಈ ಸೊಲ್ಯೂಷನ್ ಮಾಡೋದಕ್ಕೆ ಮುಂಚೆ ದಯವಿಟ್ಟು ಸಾಯಿ ಸ್ಟಡಿ ಸರ್ಕಲ್ ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಲವರು ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫ್ರೀ ಅದು. ಹಾಗೆ ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಅನ್ನ ಒತ್ತಿ. ಏನಾದರೂ ಕ್ವಶನ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಹಾಕಿ. ಈಗ ಕ್ವಶನ್ ಓದ್ತೀನಿ, ಒಂದೊಂದೇ ಪಾಯಿಂಟ್ ನಿಧಾನಕ್ಕೆ ಹೇಳ್ಕೊಡ್ತೀನಿ. ಸ್ವಲ್ಪ ಜಾಸ್ತಿ ಇರುತ್ತೆ ಟೈಮು, ನೀವು ಇದೊಂದು ಪ್ರಾಬ್ಲಮ್ ನೋಡ್ಕೊಂಡ್ರೆ ಸಾಕು, ಒಂದು 20 ಪ್ರಾಬ್ಲಮ್ 30 ಪ್ರಾಬ್ಲಮ್ ನೋಡೋ ಅವಶ್ಯಕತೆ ಬರೋದಿಲ್ಲ. ಇದು ಪಾಯಿಂಟ್ ನಂಬರ್ 1. ನನ್ನ ಪ್ರೀವಿಯಸ್ ವಿಡಿಯೋಸ್ ಎಲ್ಲ ಓಲ್ಡ್ ಸಿಲೆಬಸ್, ಹೊಸ ಸಿಲೆಬಸ್ ಅಲ್ಲ, ಓಕೆನಾ? ಈಗ ಮಿಸ್ಟರ್ ಕೃಷ್ಣ ಸಬ್ಮಿಟ್ಸ್ ದ ಫಾಲೋಯಿಂಗ್ ಡೀಟೇಲ್ಸ್ ಆಫ್ ಇಸ್ ಇನ್ಕಮ್ ಫಾರ್ ದ ಪ್ರೀವಿಯಸ್ ಇಯರ್ 22-23. He lives in a residential house and he pays a rent of 6,000 per month. He has sublet 1/3 portion of the house on a rent of 3,000 per month. He has undertaken the liabilities of paying municipal taxes 1,500 per month per annum for the whole house and repair expenses of 6,000 for the whole house. ನೋಡಿ, ಇವನು ಒಂದು ಮನೆಯಲ್ಲಿ ಬಾಡಿಗೆಗಿದ್ದಾನೆ. ಆ ಫುಲ್ ಮನೆಯ 6,000 ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದಾನೆ. ಆ ಫುಲ್ ಮನೆಯಲ್ಲಿ ಒಂದನೇ 1/3 ಭಾಗ ಮನೆಯನ್ನ ಬೇರೆಯವರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಇವನೇ ರೆಂಟಲ್ ಇದ್ದಾನೆ. ಆ ರೆಂಟಲ್ ಇರೋ ಮನೆಯನ್ನ ಒಂದನೇ 1/3 ಭಾಗನ ಬೇರೆಯವರಿಗೆ ಏನು ಕೊಟ್ಟಿದ್ದಾನೆ, ಮರುಬಾಡಿಗೆ ಕೊಟ್ಟಿದ್ದಾನೆ. ನೋಡಿ, 6,000 ರೂಪಾಯಿ ಫುಲ್ ಮನೆಗಾದ್ರೆ ಒಂದನೇ 1/3 ಭಾಗ ಮನೆಗೆ ಅವನ್ ಆಕ್ಚುಲ್ ಆಗಿ 2,000 ರೂಪಾಯಿ ಒಂದ್ ತಿಂಗಳಿಗೆ ಬಾಡಿಗೆ ಕೊಡಬೇಕಾಗಿತ್ತು. ಆದ್ರೆ ಅವನು ಎಷ್ಟು ಕೊಟ್ಟಿದ್ದಾನೆ ಅಂದ್ರೆ 3,000 ರೂಪಾಯಿ ಒಂದ್ ತಿಂಗಳು ಕೊಟ್ಟಿದ್ದಾನೆ. ಹಾಗಾದ್ರೆ ಇದರಲ್ಲಿ ಅವನು ಇನ್ಕಮ್ ಮಾಡ್ತಾನೆ 1,000 ರೂಪಾಯಿ. ಹಾಗಾದ್ರೆ ನಾವಿಲ್ಲಿ ಫಸ್ಟ್ ಪಾಯಿಂಟ್ ಅನ್ನ ಏನಂತ ಬರೀಬೇಕು ಅಂದ್ರೆ ರೆಂಟ್ ಫ್ರಮ್ ಸಬ್ಲೆಟಿಂಗ್ ಹೌಸ್ ಪ್ರಾಪರ್ಟಿ 3,000 ರೂಪೀಸ್ ಒಂದ್ ತಿಂಗಳಿಗೆ, 3 ತಿಂಗಳಿಗೆ, 12 ತಿಂಗಳಿಗೆ 36,000 ರೂಪಾಯಿ ಕೊಡ್ತಾ ಇದ್ದಾನೆ. ಆದ್ರೆ ಆಕ್ಚುಯಲ್ ರೆಂಟ್ ಪೇ ಟು ದ ಓನರ್ 2,000 × 1 = 24,000. ಹಾಗೆ ಮುನಿಸಿಪಲ್ ಟ್ಯಾಕ್ಸಸ್ ಕಟ್ತಾ ಇದ್ದಂತೆ ಫುಲ್ ಮನೆಗೆ 1,500 ರೂಪಾಯಿ ಕಟ್ತಾ ಇದ್ದಾನೆ. ಒಂದನೇ 1/3 ಭಾಗಕ್ಕೆ ಮನೆಗೆ 500 ರೂಪಾಯಿ ಕಟ್ತಾನೆ. ಹಾಗೆ ರಿಪೇರ್ಸ್ ಆಗಿದೆಯಂತೆ, ಈ ರಿಪೇರ್ಸ್ ಒಟ್ಟು 6,000 ರೂಪಾಯಿ ಫುಲ್ ಮನೆಗೆ ಕಟ್ಟಿದ್ದಾನೆ. ಒಂದನೇ 1/3 ಭಾಗ ಮನೆಗೆ 2,000 ಆಗುತ್ತೆ. ಒಟ್ಟು 26,500 ರೂಪಾಯಿ ಖರ್ಚಾಯ್ತು. ಇನ್ನ ಉಳಿದಿರೋ ಅಮೌಂಟ್ 9,500 ರೂಪಾಯಿ ಟ್ಯಾಕ್ಸಬಲ್ ಆಗುತ್ತೆ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್. ನೋಡಿ, ಈ ತರದ ಪಾಯಿಂಟ್ ಗ್ಯಾರಂಟಿ ಕ್ವಶನ್. ಎರಡನೇದು, ಇನ್ಕಮ್ ಫ್ರಮ್ ಅಗ್ರಿಕಲ್ಚರಲ್ ಲ್ಯಾಂಡ್ ಸಿಚುಯೇಟೆಡ್ ಇನ್ ಬಾಂಗ್ಲಾದೇಶ್ ಅಂತ ಹೇಳಿದ್ದಾರೆ. ನೋಡಿ, ಇಂಡಿಯಾನಲ್ಲಿ ಅಗ್ರಿಕಲ್ಚರ್ ಇನ್ಕಮ್ ಮಾತ್ರ ಫುಲ್ಲಿ ಎಕ್ಸೆಂಪ್ಟೆಡ್ ಆಗುತ್ತೆ. ಆದ್ರೆ ಬೇರೆ ದೇಶದಲ್ಲಿ ಅಗ್ರಿಕಲ್ಚರ್ ಇನ್ಕಮ್ ಬಂದ್ರೆ ಟ್ಯಾಕ್ಸಬಲ್ ಮಾಡ್ತೀವಿ. ಹಾಗಾದ್ರೆ ಎರಡನೇ ಪಾಯಿಂಟ್, ಅಗ್ರಿ ಇನ್ಕಮ್ ಇನ್ ಬಾಂಗ್ಲಾದೇಶ್ ಎಷ್ಟಿದೆಯಪ್ಪ ಅಂದ್ರೆ 20,000 ರೂಪೀಸ್. ಇದು ಫುಲ್ಲಿ ಟ್ಯಾಕ್ಸಬಲ್ ಅಂಡರ್ ದ ಹೆಡ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್. ಡಿವಿಡೆಂಡ್ ಫ್ರಮ್ UTI ಅಂತ ಇದೆ, ಯೂನಿಟ್ ಟ್ರಸ್ಟ್ ಆಫ್ ಇಂಡಿಯಾ. ನೋಡಿ, ಯಾವುದೇ ಡಿವಿಡೆಂಡ್ ಆಗಿರಲಿ, ಅದು ಇಂಡಿಯನ್ ಕಂಪನಿದಾಗಿರ್ಲಿ, UTIದಾಗಿರ್ಲಿ, ಫಾರಿನ್ ಕಂಪನಿದಾಗಿರ್ಲಿ, ಕೋ ಆಪರೇಟಿವ್ ಸೊಸೈಟಿ ಆಗಿರ್ಲಿ, ಡಿವಿಡೆಂಡ್ ಅಂತ ಕಾಣಿಸಿದ್ರೆ ಅದನ್ನ ಫುಲ್ಲಿ ಟ್ಯಾಕ್ಸ್ ಮಾಡಿ. ಸೊ ಡಿವಿಡೆಂಡ್ ಫ್ರಮ್ UTI ಯೂನಿಟ್ ಟ್ರಸ್ಟ್ ಆಫ್ ಇಂಡಿಯಾ 4,000 ರೂಪೀಸ್ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ. ನಾಲ್ಕನೇ ಪಾಯಿಂಟ್, ಹಾನರೋರಿಯಂ ರಿಸೀವ್ ಫಾರ್ ರೈಟಿಂಗ್ ಆರ್ಟಿಕಲ್ಸ್ ಇನ್ ಮ್ಯಾಗಝೈನ್. ನೋಡಿ, ಮ್ಯಾಗಝೈನ್ ಅಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದಾನೆ, ಅದಕ್ಕೆ ಮ್ಯಾಗಝೈನ್ ಕಂಪನಿಯವರು 1,000 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಅದನ್ನು ಕೂಡ ಬರೀತೀವಿ. ಹಾನರೋರಿಯಂ ಫಾರ್ ಆರ್ಟಿಕಲ್ಸ್ ಪಬ್ಲಿಷ್ಡ್, ಆರ್ಟಿಕಲ್ಸ್ ಪಬ್ಲಿಷ್ಡ್ 1,000 ರೂಪೀಸ್ ಟ್ಯಾಕ್ಸಬಲ್ ಫ್ರಮ್ ಅದರ್ ಸೋರ್ಸಸ್.
He is an examiner of a university. He has received 20,000 as an examination remuneration. ಇದು ಕೂಡ ಯೂನಿವರ್ಸಿಟಿ ಕೊಟ್ಟಿರೋದ್ರಿಂದ ಅವನಿಗೂ ಲೆಕ್ಚರರ್ ಆಗಿದ್ದಾನೆ. ಒಂದು ಕಾಲೇಜ್ ಅಲ್ಲಿ ಸ್ಯಾಲರಿ ಬಂದ್ರೆ ಅದು ಇನ್ಕಮ್ ಫ್ರಮ್ ಸ್ಯಾಲರಿ ಆಗುತ್ತೆ. ಬಟ್ ಎಕ್ಸಾಮಿನರ್ ಫೀ ಏನಾದ್ರೂ ಬಂದ್ರೆ ಅದು ಯೂನಿವರ್ಸಿಟಿ ಕೊಡುತ್ತೆ, ಥರ್ಡ್ ಪಾರ್ಟಿ ಕೊಡುತ್ತೆ. ಅದಕ್ಕೆ ಎಕ್ಸಾಮಿನರ್ ಶಿಪ್ ಫೀ ಫ್ರಮ್ ಯೂನಿವರ್ಸಿಟಿ 20,000 ರೂಪಾಯಿ ಟ್ಯಾಕ್ಸಬಲ್ ಅಂಡರ್ ದ ಹೆಡ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್. ಇಂಟ್ರೆಸ್ಟ್ ಆನ್ ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್. ಇಂಟ್ರೆಸ್ಟ್ ಆನ್ ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ 6,500 ರೂಪಾಯಿ ಬಂದಿದೆ. ಇದಕ್ಕೆ ನಾವು ಎಕ್ಸೆಂಪ್ಷನ್ ಇದೆ. ಎಷ್ಟು ಎಕ್ಸೆಂಪ್ಷನ್ ಇದೆ ಅಂತ ಹೇಳಿದ್ರೆ ನೋಡಿ, 3,500 ರೂಪಾಯಿವರೆಗೂ ಎಕ್ಸೆಂಪ್ಷನ್ ಸಿಗುತ್ತೆ. ಇನ್ನ 3,000 ರೂಪಾಯಿ ಟ್ಯಾಕ್ಸಿಬಲ್ ಮಾಡ್ತೀವಿ. ಇಲ್ಲಿ ಈ ಪಾಯಿಂಟ್ ಅಲ್ಲಿ ಇಲ್ಲಿ ಬರೀತೀನಿ, ಸಿಂಗಲ್ ಅಕೌಂಟ್ ಅಲ್ಲಿ ಆಗಿದ್ರೆ 3,500 ವರೆಗೂ ಎಕ್ಸೆಂಪ್ಷನ್. ಅದೇ ಜಾಯಿಂಟ್ ಅಕೌಂಟ್ ಅಲ್ಲಿ ಇದ್ರೆ 7,000 ರೂಪಾಯಿ ವರೆಗೂ ಎಕ್ಸೆಂಪ್ಷನ್ ಸಿಗುತ್ತೆ. ಇಲ್ಲಿ ಜಾಯಿಂಟ್ ಅಲ್ಲಿ ಇಲ್ಲ, ಸಿಂಗಲ್ ನೇಮ್ ಅಲ್ಲಿ ಇರೋದ್ರಿಂದ 6,500 ರೂಪಾಯಿ ಇಂಟ್ರೆಸ್ಟ್ ಬಂದಿದೆ ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಇಂದ. 3,500 ರೂಪಾಯಿ ಎಕ್ಸೆಂಪ್ಷನ್ ಕೊಡ್ತೀವಿ, ಉಳಿದಂತೆ 3,000 ರೂಪಾಯಿನ ಟ್ಯಾಕ್ಸ್ ಮಾಡ್ತೀವಿ. ನೆಕ್ಸ್ಟ್ ಇನ್ಕಮ್ ಫ್ರಮ್ ಅಗ್ರಿಕಲ್ಚರ್ ಇನ್ ಆಸನ್ ನೋಡಿ, ಅಗ್ರಿಕಲ್ಚರಲ್ ಇನ್ಕಮ್ ಇನ್ ಹಾಸನ್. ಹಾಸನ್ ಎಲ್ಲಿದೆಯಪ್ಪ ಅಂದ್ರೆ ಇಂಡಿಯಾನಂತೆ, ಅದಕ್ಕೋಸ್ಕರ ಇದನ್ನ ಎಕ್ಸೆಮ್ ಮಾಡ್ತೀವಿ. ಇಟ್ ಈಸ್ ಟ್ಯಾಕ್ಸ್ ಫ್ರೀ ಇನ್ಕಮ್ ಆಗುತ್ತೆ. ನೆಕ್ಸ್ಟ್ ಡಿವಿಡೆಂಡ್ ಫ್ರಮ್ ಇಂಡಿಯನ್ ಕಂಪನಿ ಅಂತ ಇದೆ, ಇದು ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ. ಡಿವಿಡೆಂಡ್ ಫ್ರಮ್ ಇಂಡಿಯನ್ ಕಂಪನಿ ಫುಲ್ಲಿ ಟ್ಯಾಕ್ಸಬಲ್ 2,000 ರುಪೀಸ್. ಡಿವಿಡೆಂಡ್ ಫ್ರಮ್ ಫಾರಿನ್ ಕಂಪನಿ ಇದು ಕೂಡ ಫುಲ್ಲಿ ಟ್ಯಾಕ್ಸಬಲ್. ಡಿವಿಡೆಂಡ್ ಫ್ರಮ್ ಫಾರಿನ್ ಕಂಪನಿ ಫುಲ್ಲಿ ಟ್ಯಾಕ್ಸಬಲ್ 5,000. ಡಿವಿಡೆಂಡ್ ಫ್ರಮ್ ಕೋಆಪರೇಟಿವ್ ಸೊಸೈಟಿ ಇದು ಕೂಡ ಅಷ್ಟೇ. ಡಿವಿಡೆಂಡ್ ಫ್ರಮ್ ಕೋಆಪರೇಟಿವ್ ಸೊಸೈಟಿ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ 1,000 ರುಪೀಸ್. ನೆಕ್ಸ್ಟ್ ಡೈರೆಕ್ಟರ್ಸ್ ಫೀ ಇದು ಕೂಡ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ. ಡೈರೆಕ್ಟರ್ಸ್ ಫೀ 1,000 ರುಪೀಸ್ ಫುಲ್ಲಿ ಟ್ಯಾಕ್ಸಬಲ್. ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ವಿನ್ನಿಂಗ್ ಫ್ರಮ್ ಹಾರ್ಸ್ ರೇಸ್ ಅಂತ ಇದೆ ನೋಡಿ. ವಿನ್ನಿಂಗ್ ಫ್ರಮ್ ಹಾರ್ಸ್ ರೇಸ್ ಅವನು ಹಾರ್ಸ್ ರೇಸ್ 21,000 ನೆಟ್ ಅಂತ ಕೊಟ್ಟಿದ್ದಾನೆ ನೋಡಿ. 21,000 ನೆಟ್ ಅಂತ ಕೊಟ್ಟಿದ್ದಾನೆ. ನೆಟ್ ಅಂತ ಇದ್ರೆ ನಾವು ಗ್ರಾಸ್ ಅಪ್ ಮಾಡ್ಕೊಳ್ಬೇಕು ನೋಡಿ. ಯಾವುದೇ ವಿನ್ನಿಂಗ್ ಫ್ರಮ್ ಲಾಟ್ರಿ ಆಗ್ಲಿ ಹಾರ್ಸ್ ರೇಸ್ ಆಗ್ಲಿ ಮಾಡಿದ್ರೆ ನಿಮ್ಗೆ 100 ರೂಪಾಯಿ ಗ್ರಾಸ್ ಇನ್ಕಮ್ ಬಂದ್ರೆ ಅದರಲ್ಲಿ 30 ರೂಪಾಯಿ ಟ್ಯಾಕ್ಸ್ ನ ಡಿಡಕ್ಟ್ ಮಾಡಿ 70 ರೂಪಾಯಿ ನೆಟ್ ಅಮೌಂಟ್ ಕೊಡ್ತಾರೆ. ನಾವು ಸೊಲ್ಯೂಷನ್ ಮಾಡಬೇಕಾದ್ರೆ ಗ್ರಾಸ್ ಅಂತ ಇದ್ರೆ ಡೈರೆಕ್ಟ್ ಆಗಿ ಹಾಕ್ಬಿಡ್ತಾ ಇದ್ವಿ, ನೆಟ್ ಅಂತ ಇರೋದ್ರಿಂದ ನಾವಿದನ್ನ ಗ್ರಾಸ್ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡಬೇಕು. ಆ ಕ್ಯಾಲ್ಕುಲೇಟ್ ಮಾಡೋ ಗ್ರಾಸ್ ಅಮೌಂಟ್ ಅಂತ ಗ್ರಾಸಿಂಗ್ ಅಪ್ ಆಫ್ ಇನ್ಕಮ್ ಅಂತ ಹೇಳ್ತೀವಿ. ಇದು 30,000 ರುಪೀಸ್ ಬರುತ್ತೆ. ನೆಕ್ಸ್ಟ್ ವಿನ್ನಿಂಗ್ ಫ್ರಮ್ ಲಾಟರಿ ಇದು ಕೂಡ ನೆಟ್ ಅಂತ ಇದೆ. ವಿನ್ನಿಂಗ್ ಫ್ರಮ್ ಲಾಟರಿ 70,000 ರುಪೀಸ್ ಇದೆ, ಇದು ನೆಟ್ ಅಂತ ಇದೆ. ಇದನ್ನು ಕೂಡ ನಾವು ಗ್ರಾಸ್ ಅಪ್ ಮಾಡ್ಕೊಳ್ಬೇಕು 1,00,000 ರೂಪಾಯಿ. ನೆಕ್ಸ್ಟ್ ಪಾಯಿಂಟ್ ರಾಯಲ್ಟಿ ಫ್ರಮ್ ಟೆಕ್ಸ್ಟ್ ಬುಕ್ ರಿಟರ್ನ್ 3,20,000 ಎಕ್ಸ್ಪೆನ್ಸಸ್ ಇನ್ಕರ್ಡ್ ಅರ್ನಿಂಗ್ ರಾಯಲ್ಟಿ ಇನ್ಕಮ್ 20,000 ಅಂತ ಹೇಳ್ತಿದ್ದಾರೆ ನೋಡಿ. ಪಾಪ ಇವನು ಕಷ್ಟಪಟ್ಟು ಒಂದು ಬುಕ್ ಅನ್ನ ಬರೆದಿದ್ದಾನೆ, ಅದಕ್ಕೆ ರಾಯಲ್ಟಿ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಪಬ್ಲಿಷರ್ಸ್ ಕೊಟ್ಟಿದ್ದಾರೆ. ರಾಯಲ್ಟಿ ಫ್ರಮ್ ಬುಕ್ಸ್ ರಿಟರ್ನ್ 3,20,000 ರೂಪಾಯಿ ಕೊಟ್ಟಿದ್ದಾರೆ. ಆ ಬುಕ್ ಬರೆಯೋದಕ್ಕೆ ಅವನಿಗೆ ಒಂದು 20,000 ರೂಪಾಯಿ ಎಕ್ಸ್ಪೆನ್ಸಸ್ ಆಗಿದೆ. ಆ ಎಕ್ಸ್ಪೆನ್ಸಸ್ ನ ಮೈನಸ್ ಮಾಡಿ ಉಳಿದಿದ 3,00,000 ರೂಪಾಯಿನ ಟ್ಯಾಕ್ಸ್ ಮಾಡ್ತೀವಿ. ನೆಕ್ಸ್ಟ್ ಪಾಯಿಂಟ್ ನೋಡಿದ್ರೆ ಶೇರ್ ಫ್ರಮ್ HUF ಅಥವಾ ಇನ್ಕಮ್ ಶೇರ್ ಆಫ್ ಶೇರ್ ಫ್ರಮ್ HUF ಇದನ್ನ ಎಕ್ಸೆಂಪ್ಟ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ
ಯಾಕೆ ಅಂದ್ರೆ ಎಚ್ ಯು ಎಫ್ ಬಿಸ್ನೆಸ್ ಅಂದ್ರೆ ಫ್ಯಾಮಿಲಿ ಬಿಸ್ನೆಸ್. ನಮ್ ತಾತ ಅವರು ಬಿಸ್ನೆಸ್ ಮಾಡ್ತಾ ಇದ್ರು, ಆ ಬಿಸ್ನೆಸ್ ನಲ್ಲಿ ಬಂದಿರೋ ಪ್ರಾಫಿಟ್ ಗೆ ಟ್ಯಾಕ್ಸ್ ಕಟ್ಟಿದ್ರು. ಟ್ಯಾಕ್ಸ್ ಕಟ್ಟಾದ್ಮೇಲೆ ನಾವೆಲ್ಲ ಬಿಸ್ನೆಸ್ ನಲ್ಲಿ ಪಾರ್ಟಿಸಿಪೆಂಟ್ಸ್, ನಮಗೂ ಅದರಲ್ಲಿ ಶೇರ್ ಕೊಟ್ಟಿದ್ದಾರೆ ಪ್ರಾಫಿಟ್ ಅಲ್ಲಿ. ನೋಡಿ, ಟ್ಯಾಕ್ಸ್ ಕಟ್ಟಿದ ಆದ್ಮೇಲೆ ಬಂದಿರೋ ಇನ್ಕಮ್ ನ ನಮಗ್ ಶೇರ್ ಮಾಡಿರೋದ್ರಿಂದ ಮತ್ತೆ ಆ ಇನ್ಕಮ್ ಗೆ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಬರೋದಿಲ್ಲ. ನೆಕ್ಸ್ಟ್, ಇನ್ಶೂರೆನ್ಸ್ ಕಮಿಷನ್ ರಿಸೀವ್ 90,000 ಅಂಡ್ ದಿ ಎಕ್ಸ್ಪೆನ್ಸಸ್ ಇನ್ಕರ್ಡ್ ಈಸ್ 15,500 ಅಂತ ಹೇಳ್ತಾರೆ. ನೋಡಿ, ಯಾವುದೇ ಇನ್ಶೂರೆನ್ಸ್ ಕಮಿಷನ್, ನಿಮಗೇನಾದ್ರೂ ಬಂದಿದ್ರೆ ಆ ಬಂದಿರೋ ಅಮೌಂಟ್ ನೆಟ್ ಅಂತ ಕೊಟ್ಟಿದ್ರೆ ನಾವು ಗ್ರಾಸ್ ಅಪ್ ಮಾಡ್ಕೊಡ್ತೀವಿ. ನೋಡಿ, ಇನ್ಶೂರೆನ್ಸ್ ಕಮಿಷನ್ ಗೆ ನೀವೆಷ್ಟು 100 ರೂಪಾಯಿ ಇನ್ಶೂರೆನ್ಸ್ ಕಮಿಷನ್ ಬಂದ್ರೆ ನಿಮಗೆ ಅವರು ಅಂದ್ರೆ ಇನ್ಶೂರೆನ್ಸ್ ಕಂಪನಿಯವರು 5% ಟ್ಯಾಕ್ಸ್ ಅನ್ನ ಮೈನಸ್ ಮಾಡಿ ಉಳಿದಿದ್ದ 95 ರೂಪೀಸ್ ಅಷ್ಟು ಇನ್ಕಮ್ ಅನ್ನ ನಿಮಗೆ ಕಮಿಷನ್ ಅನ್ನ ಕೊಡ್ತಾರೆ. ಇಲ್ಲಿ ಕಮಿಷನ್ ಬಂದಿರೋದು ಎಷ್ಟಪ್ಪ ಅಂದ್ರೆ 90,000 ಬಂದಿದೆ. 90,000 ಡಿವೈಡೆಡ್ ಬೈ 95 × 100 ಎಷ್ಟ್ ಬರುತ್ತೆ? 94,736 ಅಂತ ಅನ್ಕೋಣ. ಇದಕ್ಕೆ ಒಂದಷ್ಟು ಎಕ್ಸ್ಪೆನ್ಸಸ್ ಆಗಿದೆ. ಎಷ್ಟು ಎಕ್ಸ್ಪೆನ್ಸಸ್ ಆಗಿದೆ ಅಂತ ಹೇಳಿದ್ರೆ 15,500 ರೂಪಾಯಿ ಅಷ್ಟು ಎಕ್ಸ್ಪೆನ್ಸಸ್ ಆಗಿದೆ. ಇದನ್ನ ಮೈನಸ್ ಮಾಡಿದ್ರೆ ನಮಗೆ 79,297 ರೂಪಾಯಿ ಇನ್ಕಮ್ ಬರುತ್ತೆ. ನೆಕ್ಸ್ಟ್, ಇಂಟ್ರೆಸ್ಟ್ ಆನ್ ಬ್ಯಾಂಕ್ ಡೆಪಾಸಿಟ್ಸ್. ಇಂಟ್ರೆಸ್ಟ್ ಆನ್ ಬ್ಯಾಂಕ್ ಡೆಪಾಸಿಟ್ಸ್, ಇಂಟ್ರೆಸ್ಟ್ ಆನ್ ಬ್ಯಾಂಕ್ ಡೆಪಾಸಿಟ್ಸ್ ನೆಟ್ ಅಂತ ಇದೆ. ಯೂಶುವಲ್ ಆಗಿ ಯಾವುದೇ ಇಂಟ್ರೆಸ್ಟ್, ನೋಡಿ, ಬ್ಯಾಂಕ್ ಅಲ್ಲಿ ನಿಮಗೆ 10,000 ರೂಪಾಯಿಗಿಂತಲೂ ಹೆಚ್ಚು ಇಂಟ್ರೆಸ್ಟ್ ಬಂದ್ರೆ ಬ್ಯಾಂಕ್ ನವರು ಆ ಇಂಟ್ರೆಸ್ಟ್ ಇನ್ಕಮ್ ಅಲ್ಲಿ 10% ಟ್ಯಾಕ್ಸ್ ನ ಮೈನಸ್ ಮಾಡಿ ಉಳಿದಿದ್ 90% ಕೊಡ್ತಾರೆ. ಇದು ನೆಟ್ ಅಂತ ಇರೋದ್ರಿಂದ ನಾವು ಡಿವೈಡೆಡ್ ಬೈ 90 × 100 ಅಂತ ಹಾಕ್ತೀವಿ, ಅಲ್ಲಿಗೆ 1,00,000 ರೂಪಾಯಿ ಅಷ್ಟು ಇನ್ಕಮ್ ಬಂದಿದೆ. ನೆಕ್ಸ್ಟ್ ಪಾಯಿಂಟ್, ಕಾಂಪೋಸಿಟ್ ರೆಂಟ್ ಆಫ್ ಬಿಲ್ಡಿಂಗ್ ಅಲಾಂಗ್ ವಿತ್ ಮಿಷಿನರಿ 2,50,000. ದ ಫಾಲೋಯಿಂಗ್ ಎಕ್ಸ್ಪೆನ್ಸಸ್ ಆಫ್ ಮಿಷಿನರಿ ಡಿಪ್ರಿಸಿಯೇಷನ್ ಅಂಡ್ ರಿಪೇರ್ಸ್ 8,000, 4,000 ಅಂತ ಹೇಳ್ತಾರೆ. ನೋಡಿ, ಒಂದು ಮೆಷಿನರಿನ ಬಾಡಿಗೆ ಕೊಟ್ಟಿದ್ವಿ, ಆ ಬಾಡಿಗೆಯಿಂದ ನಮಗೆ 2,50,000 ರೂಪಾಯಿ ಬಂದಿದೆ. ಅದಕ್ಕೆ ಎಕ್ಸ್ಪೆನ್ಸಸ್ ಆಗಿದೆ ಲೆಟ್ಟಿಂಗ್ ಆಫ್ ಮೆಷಿನರಿ 2,50,000 ರೂಪಾಯಿ. ಅದಕ್ಕೆ ಮೈನಸ್ ಎಕ್ಸ್ಪೆನ್ಸಸ್ ಡಿಪ್ರಿಸಿಯೇಷನ್ 8,000 ಹಾಗೆ 4,000 ರಿಪೇರ್ಸ್, ಒಟ್ಟು 12,000 ರೂಪಾಯಿನ ಮೈನಸ್ ಮಾಡಿ 2,38,000 ರೂಪಾಯಿನ ಟ್ಯಾಕ್ಸ್ ಮಾಡ್ತೀವಿ. ನೆಕ್ಸ್ಟ್, ರೆಮ್ಯುನರೇಷನ್ ಆಸ್ ಅನ್ ಎಕ್ಸಾಮಿನರ್ ಆಫ್ ಎ ಯೂನಿವರ್ಸಿಟಿ 48,000 ಅಂಡ್ ಇನ್ಸಿಡೆಂಟಲ್ ಎಕ್ಸ್ಪೆನ್ಸಸ್ 6,000 ಆಫ್ ವಿಚ್ 50% ಎಕ್ಸ್ಪೆನ್ಸಸ್ ವರ್ ರಿಎಂಬರ್ಸ್ಡ್ ಬೈ ಯೂನಿವರ್ಸಿಟಿ ಅಂತ ಹೇಳ್ತಾರೆ. ಸಿ, ಇದು ಆಲ್ರೆಡಿ ಆಗಿತ್ತು, ಇನ್ನೊಂದು ಪಾಯಿಂಟ್ ಬರೀತಾ ಇದ್ದೀನಿ. ಎಕ್ಸಾಮಿನರ್ ಶಿಪ್ ಫೀ, ನೋಡಿ, ಎಕ್ಸಾಮಿನರ್ಶಿಪ್ ಫೀ ಬಂದು ನಮಗೆ 48,000 ರೂಪಾಯಿ ಬಂದಿದೆ. ಇದರಲ್ಲಿ ಏನಾಗಿದೆಯಪ್ಪ ಅಂದ್ರೆ 6,000 ರೂಪಾಯಿ ಎಕ್ಸ್ಪೆನ್ಸಸ್ ಆಗಿತ್ತಂತೆ. ಆ ಎಕ್ಸ್ಪೆನ್ಸಸ್ ಅಲ್ಲಿ 1/2 ದುಡ್ಡು ವಾಪಸ್ ನಮಗೆ ಕೊಟ್ಟಿದ್ದಾರಂತೆ. ಹಾಗಾದ್ರೆ ನಮ್ಗೆ ಆಗಿರೋ ಎಕ್ಸ್ಪೆನ್ಸಸ್ ಎಷ್ಟು? 3,000 ಅಷ್ಟೇ. ಸೊ ಹಾಗಾದ್ರೆ ಎಕ್ಸ್ಪೆನ್ಸಸ್ 6,000ದಲ್ಲಿ 50% ಮಾತ್ರ, ಯಾಕೆಂದ್ರೆ 50% ವಾಪಸ್ ಕೊಡ್ತಾ ಇದ್ದಾರೆ. ಸೊ 45,000 ರೂಪಾಯಿ ಇನ್ಕಮ್ ಆಗುತ್ತೆ. ನೆಕ್ಸ್ಟ್, ಅನ್ಎಕ್ಸ್ಪ್ಲೈನ್ಡ್ ಇನ್ಕಮ್ ಅಥವಾ ಅನ್ಡಿಸ್ಕ್ಲೋಸ್ ಸೋರ್ಸ್ ಆಫ್ ಇನ್ಕಮ್. ಇನ್ಕಮ್ ಬಂದಿದೆ, ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ, ಹೇಳಿಲ್ಲ ಇನ್ಕಮ್ ಟ್ಯಾಕ್ಸ್ ಅಂತ. ಎಲ್ಲ ಇನ್ಕಮ್ ತಗೊಂಡ್ಬಂದು ಎಲ್ಲಾಗ್ತೀವಿ, ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಲ್ಲಿ ಆಗ್ತೀವಿ. ಅದನ್ನ ಅನ್ಎಕ್ಸ್ಪ್ಲೈನ್ಡ್ ಇನ್ಕಮ್ ಎಷ್ಟಿದೆಯಪ್ಪ ಅಂದ್ರೆ 10,000 ರೂಪಾಯಿ ಇದೆ. ನೆಕ್ಸ್ಟ್ ಪಾಯಿಂಟ್, ಫ್ಯಾಮಿಲಿ ಪೆನ್ಷನ್ ರಿಸೀವ್ ಫ್ರಮ್ ದ ಕಂಪನಿ ಎಂಪ್ಲಾಯರ್ 15,000 ಪರ್ ಆನಂ ಅಂತ ಹೇಳ್ತಾರೆ. ಸರ್, ಇದು ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನ ಸ್ಟಾರ್ ಮಾರ್ಕ್ ಹಾಕ್ತೀನಿ. ಫ್ಯಾಮಿಲಿ ಪೆನ್ಷನ್, ನೋಡಿ, ಫ್ಯಾಮಿಲಿ ಪೆನ್ಷನ್ ಗೆ ನಮಗೆ ಒಂದ್ ಸ್ವಲ್ಪ ರೂಲ್ಸ್ ಇದೆ. ಏನದು ರೂಲ್ಸ್ ಅಂತ ಹೇಳಿದ್ರೆ, ನಮ್ಗೆ ಫ್ಯಾಮಿಲಿ ಪೆನ್ಷನ್ ಅಂದ್ರೆ ಫಸ್ಟ್ ಏನು ಅಂತ ಅರ್ಥ ಮಾಡ್ಕೊಡ್ಬೇಕು.
ನೋಡಿ, ಫ್ಯಾಮಿಲಿ ಪೆನ್ಷನ್ ಅಂದ್ರೆ ಒಬ್ಬ ಎಂಪ್ಲಾಯಿ ಇದ್ದಾನೆ, ರಿಟೈರ್ಡ್ ಆಗಿದ್ದಾನೆ, ರಿಟೈರ್ಡ್ ಆದ್ಮೇಲೆ ಅವನ್ ಪೆನ್ಷನ್ ಬರುತ್ತೆ. ಸಪೋಸ್ ಅವನ್ ಸತ್ತ ಅಂತ ಇಟ್ಕೊಳ್ಳಿ, ಪೆನ್ಷನ್ ಅವನ ಹೆಂಡತಿಗೆ ಹೋಗುತ್ತೆ. ಅವ್ರ ಹೆಂಡತಿಗೆ ಏನ್ ಪೆನ್ಷನ್ ಹೋಗುತ್ತಲ್ವಾ ಅದನ್ನೇ ಫ್ಯಾಮಿಲಿ ಪೆನ್ಷನ್ ಅಂತ ಹೇಳ್ತೀವಿ. ಪಾಪ ಹೆಂಡತಿಗೆ ಹೋಗೋ ಪೆನ್ಷನ್ಗೂ ಟ್ಯಾಕ್ಸ್ ಕಟ್ಟು ಅಂತ ಹೇಳಿದ್ರೆ ಆಕೆಗೆ ತುಂಬಾ ತೊಂದರೆ ಆಗುತ್ತೆ, ಹೌದಾ? ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತು, ಒಂದಷ್ಟು ಎಕ್ಸೆಂಪ್ಷನ್ ಕೊಡ್ತು. ಸಿ ಕಂಪ್ಯೂಟೇಷನ್ ಆಫ್ ಟ್ಯಾಕ್ಸಬಲ್ ಫ್ಯಾಮಿಲಿ ಪೆನ್ಷನ್ ಹೆಂಗ್ ಬರುತ್ತೆ ಇದು ಅಂದ್ರೆ ನೋಡಿ, ಆಕ್ಚುವಲ್ ಫ್ಯಾಮಿಲಿ ಪೆನ್ಷನ್ ಎಷ್ಟು, ಆಕ್ಚುವಲ್ ಫ್ಯಾಮಿಲಿ ಪೆನ್ಷನ್ ನೋಡಿ 45,000 ರೂಪಾಯಿ ಬರ್ತಾ ಇದೆ. ಇದರಲ್ಲಿ ಒಂದಷ್ಟು ಎಕ್ಸೆಂಪ್ಷನ್ ಅನ್ನ ಕೊಡ್ತೀವಿ. ಎಕ್ಸೆಂಪ್ಷನ್ ಎಷ್ಟು ಕೊಡ್ತೀವಿ ಅಂದ್ರೆ ಎಕ್ಸೆಂಪ್ಷನ್ ಲೀಸ್ಟ್ ಅಂತ ಹೇಳ್ತೀವಿ. ಮೊದಲನೇದು ಮ್ಯಾಕ್ಸಿಮಮ್ ಲಿಮಿಟ್ 15,000 ರೂಪಾಯಿ ಡಿಡಕ್ಷನ್ ಕೊಡ್ತೀವಿ, ಅಥವಾ ಒಂದನೇ ಮೂರು ಭಾಗ, 1/3 ಆಫ್ ಫ್ಯಾಮಿಲಿ ಪೆನ್ಷನ್. ನೋಡಿ 45,000 ಫ್ಯಾಮಿಲಿ ಪೆನ್ಷನ್ ಬರ್ತಾ ಇದೆ, ಇದರಲ್ಲಿ ಒಂದನೇ ಮೂರು ಭಾಗ ಅಂದ್ರೆ 14,000 ಬರುತ್ತೆ. 45,000 ಓಕೆ, 45,000 ಇಲ್ಲ, ಇದು 15,000 15,000 ಮೇಲೆ ಒಂದನೇ ಮೂರು ಭಾಗ ಅಂದ್ರೆ 5,000 ಬರುತ್ತೆ. ಹಾಗಾದ್ರೆ ಇವೆರಡರಲ್ಲಿ ಯಾವ್ದಪ್ಪ ಕಡಿಮೆ ಇದೆ ಅಂದ್ರೆ 5,000 ಕಡಿಮೆ ಇದೆ. ಆ ಕಡಿಮೆ ಇರೋದನ್ನ ಮೈನಸ್ ಮಾಡಿ ಉಳಿದಿರೋ ಅಮೌಂಟ್ನ ಟ್ಯಾಕ್ಸಬಲ್ ಮಾಡ್ತೀವಿ. ಹಾಗಾದ್ರೆ 10,000 ರೂಪಾಯಿ ಫ್ಯಾಮಿಲಿ ಪೆನ್ಷನ್ ಟ್ಯಾಕ್ಸಬಲ್ ಆಗುತ್ತೆ. ಇನ್ನೊಂದ್ಸರಿ ಏನ್ ನೋಡಿ ಹೇಳ್ತೀನಿ, ಮ್ಯಾಕ್ಸಿಮಮ್ ಲಿಮಿಟ್ 15,000, ಎಷ್ಟು ಪೆನ್ಷನ್ ಬರ್ತಾ ಇದೆ ಫ್ಯಾಮಿಲಿ ಪೆನ್ಷನ್ ಅದರಲ್ಲಿ ಒಂದನೇ ಮೂರು ಭಾಗ, ಎರಡರಲ್ಲಿ ಯಾವ್ದು ಕಡಿಮೆ ಇದೆ ಅದನ್ನ ಎಕ್ಸೆಂಪ್ಷನ್ ಆಗಿ ಕೊಡ್ತೀವಿ. ನೆಕ್ಸ್ಟ್ ರೆಂಟ್ ಫ್ರಮ್ ಹೌಸ್ ಪ್ರಾಪರ್ಟಿ. ನೋಡಿ, ಹೌಸ್ ಪ್ರಾಪರ್ಟಿ ಇಂದ ರೆಂಟ್ ಬಂದ್ರೆ ಅದನ್ನ ನಾವು ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಟ್ಯಾಕ್ಸ್ ಮಾಡ್ತೀವಿ ಹೊರತು ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಲ್ಲಿ ಮಾಡೋದಿಲ್ಲ. ಅದಕ್ಕೆ ಈ ಪಾಯಿಂಟ್ ಅನ್ನ ನಾಟ್ ಅಪ್ಲಿಕೇಬಲ್ ಅಂತ ಬೇಕಾದ್ರೂ ಬರೀಬಹುದು, ಬರೀದೇ ಇದ್ರು ನಡೀತದೆ. ನಾನ್ ಬರೆದು ಬಿಡ್ತೀನಿ ಏನಂತ, ರೆಂಟ್ ಫ್ರಮ್ ಹೌಸ್ ಪ್ರಾಪರ್ಟಿ ನಾಟ್ ಅಪ್ಲಿಕೇಬಲ್ ಅಂತ ಬರೀ, ಅಥವಾ ಎಕ್ಸೆಂಪ್ಟೆಡ್ ಅಂತ ಬೇಕಾದ್ರೂ ಬರೀ, ಇಲ್ಲಿ ಎಕ್ಸೆಂಪ್ಟೆಡ್ ಅಲ್ಲಿ ಟ್ಯಾಕ್ಸಬಲ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್, 3,000 ರುಪೀಸ್ ಇಂಟ್ರೆಸ್ಟ್ ರಿಸೀವ್ ಫ್ರಮ್ 7% ನ್ಯಾಷನಲ್ ಪ್ಲಾನ್ ಸರ್ಟಿಫಿಕೇಟ್. ನೋಡಿ, ಇದು ಈ ನ್ಯಾಷನಲ್ ಪ್ಲಾನ್ ಸರ್ಟಿಫಿಕೇಟ್ಸ್ ಸೆಂಟ್ರಲ್ ಗವರ್ಮೆಂಟ್ ಇಶ್ಯೂ ಮಾಡುತ್ತೆ. ಈ ದುಡ್ಡು ಕಲೆಕ್ಟ್ ಮಾಡಿರೋ ದುಡ್ಡನ್ನ ಓಕೆನಾ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಆಫ್ ದ ಕಂಟ್ರಿ ಯೂಸ್ ಮಾಡೋದ್ರಿಂದ ಈ ನ್ಯಾಷನಲ್ ಪ್ಲಾನ್ ಸರ್ಟಿಫಿಕೇಟ್ಸ್ ಯಾರ್ಯಾರು ತಗೊಂಡಿರ್ತಾರೆ ಆ ತಗೊಂಡಿರತಕ್ಕಂತ ಅಮೌಂಟ್ ಮೇಲೆ ಗವರ್ಮೆಂಟ್ ಇಂದ ಇಂಟ್ರೆಸ್ಟ್ ಏನಾದ್ರೂ ಬಂದ್ರೆ ಅದನ್ನ 100% ಟ್ಯಾಕ್ಸ್ ಫ್ರೀ ಅಂತ ಹೇಳ್ತೀವಿ. ಅದಕ್ಕೆ ಇಂಟ್ರೆಸ್ಟ್ ಆನ್ ನ್ಯಾಷನಲ್ ಪ್ಲಾನ್ ಸರ್ಟಿಫಿಕೇಟ್ ಇದನ್ನ ಚೆನ್ನಾಗಿ ನಾಪ ಇಟ್ಕೊಳ್ಳಿ, ಇದು ಎಕ್ಸೆಂಪ್ಟೆಡ್ ಆಗುತ್ತೆ, ಟ್ಯಾಕ್ಸ್ ಮಾಡೋದಿಲ್ಲ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. 19ನೇ ಪಾಯಿಂಟ್, ಗಿಫ್ಟ್ ರಿಸೀವ್ ಫ್ರಮ್ ಫ್ರೆಂಡ್ 60,000 ಅಂತ ಕೊಟ್ಟಿದ್ದಾರೆ. ನೋಡಿ, ನೀವು ಯಾವುದೇ ಗಿಫ್ಟ್ ಅನ್ನ ಫ್ರೆಂಡ್ ಇಂದ ಕ್ಯಾಶ್ ರೂಪದಲ್ಲೇ ಆಗಿರಬೇಕು, ಏನಾದ್ರೂ ಕ್ಯಾಶ್ ಅಥವಾ ಚೆಕ್ ಯಾವ್ದಾದ್ರೂ ಆಗಿರ್ಬೋದು, ಫ್ರೆಂಡ್ ಇಂದ ಏನಾದ್ರೂ 50,000ಕ್ಕಿಂತಲೂ ಜಾಸ್ತಿ ಗಿಫ್ಟ್ ಬಂದಿದ್ರೆ ಮಾತ್ರ ಟ್ಯಾಕ್ಸ್ ಮಾಡ್ತೀವಿ. 50,000ಕ್ಕಿಂತಲೂ ಕೆಳಗಡೆ ಬಂದಿದ್ರೆ ನಾವು ಫುಲ್ಲಿ ಎಕ್ಸೆಂಪ್ಟೆಡ್ ಮಾಡ್ತೀವಿ. ಇಲ್ಲಿ 60,000 ಬಂದಿರೋದ್ರಿಂದ ಗಿಫ್ಟ್ ಫ್ರಮ್ ಫ್ರೆಂಡ್ ಮೋರ್ ದ್ಯಾನ್ 50,000 ಇರೋದ್ರಿಂದ ಫುಲ್ ಗಿಫ್ಟ್ ಅಮೌಂಟ್ ಅನ್ನ ಟ್ಯಾಕ್ಸ್ ಮಾಡ್ತೀವಿ. ಸಪೋಸ್ ಎಕ್ಸಾಕ್ಟ್ 50,000 ಬಂದಿದ್ರೆ ಎಕ್ಸೆಂಪ್ಷನ್ ಕೊಡ್ತೀವಿ, 50,001 ರೂಪಾಯಿ ಬಂದ್ರೂ ಟ್ಯಾಕ್ಸ್ ಮಾಡ್ತೀವಿ. ನೆಕ್ಸ್ಟ್ ಗಿಫ್ಟ್ ರಿಸೀವ್ ಫ್ರಮ್ ಎ ರಿಲೇಟಿವ್. ನೋಡಿ, ಎನಿ ಗಿಫ್ಟ್ ರಿಸೀವ್ ಫ್ರಮ್ ರಿಲೇಟಿವ್ ಎಷ್ಟಾದ್ರೂ ಅಮೌಂಟ್ ಆಗಿರ್ಬಹುದು ಅದು ಫುಲ್ಲಿ ಎಕ್ಸೆಂಪ್ಟೆಡ್ ಆಗುತ್ತೆ. ಎಷ್ಟಾದ್ರೂ ಅಮೌಂಟ್ ಆಗಿರ್ಬಹುದು ಫುಲ್ಲಿ ಎಕ್ಸೆಂಪ್ಟೆಡ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಈಗ ಸದ್ಯಕ್ಕೆ ಇಷ್ಟು ಪಾಯಿಂಟ್ಸ್ ಅನ್ನ ಟೋಟಲ್ ಮಾಡೋಣ. ಟೋಟಲ್ ಮಾಡಿದ ಮೇಲೆ ಎಷ್ಟು ಬರುತ್ತೆ ಅಂತ ನೋಡೋಣ. ನೋಡಿದ್ರೆ ಫಸ್ಟ್ ಇದ್ರ ಟೋಟಲ್ ಅಲ್ಲ
10,38,737 ಇದನ್ನ ನಾವು ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಂತ ಕರಿತೀವಿ. ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್, ಇದು ಒಂದು ಪ್ರಾಬ್ಲಮ್, ಇನ್ನೂ ಇದೆ ಓಕೆನಾ, ಅದನ್ನ ನಾನು ನೆಕ್ಸ್ಟ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಆಗ್ಬೋದಾ ಎಲ್ಲರಿಗೂ? ಥ್ಯಾಂಕ್ ಯು ಸೋ ಮಚ್. ದಯವಿಟ್ಟು ಯಾರ್ಯಾರು ಎಂ ಬಿ ಎ ಮಾಡಬೇಕು ಅಂತ ಇದ್ದೀರಾ, ಆ ಎಂ ಬಿ ಎ ಮಾಡೋರ್ಗೆ ನಮ್ಮ ಸ್ನೇಹಿತರೊಬ್ರು ಒಂದು ಇನ್ಸ್ಟಿಟ್ಯೂಷನ್ ಇಟ್ಕೊಂಡಿದ್ದಾರೆ, ಯೂನಿಲಿಂಕ್ ಎಜುಕೇಶನಲ್ ಸರ್ವಿಸಸ್ ಅಂತ ಹೇಳಿ. ಅವರು ಫ್ರೀ ಆಗಿ ಎಂ ಬಿ ಎ ಮಾಡೋರ್ಗೆ ಕೌನ್ಸಿಲಿಂಗ್ ಕೊಡ್ತಾರೆ. ತುಂಬಾ ಒಳ್ಳೆ ಇಂಟೆಲಿಜೆಂಟ್, ಒಳ್ಳೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಅವರು ಕೂಡ ದೊಡ್ಡ ಪ್ರೊಫೆಸರ್. ಅವರು ಸರ್ವಿಸ್ ಕೊಡೋ ಉದ್ದೇಶದಿಂದ ನಿಮಗೆ ಕೌನ್ಸಿಲಿಂಗ್ ಮಾಡ್ತಾರೆ, ಫ್ರೀ ಆಗಿ ಮಾಡ್ತಾರೆ. ಅದಕ್ಕೆ ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ ಓಪನ್ ಮಾಡಿದ್ರೆ ಒಂದಷ್ಟು ನಿಮ್ಮ ಡೀಟೇಲ್ಸ್ ಕೊಡಬೇಕಾಗುತ್ತೆ, ನಿಮ್ಮ ಹೆಸರು ಫೋನ್ ನಂಬರ್ ಕೊಟ್ಟರೆ ಅವರು ನಿಮಗೆ ಫೋನ್ ಮಾಡಿ ಫ್ರೀ ಆಗಿ ಕೌನ್ಸಿಲಿಂಗ್ ಅನ್ನ ಕೊಟ್ಟು ಒಳ್ಳೆ ಪರ್ಸೆಂಟೇಜ್ ಅಲ್ಲಿ ಬಂದು ಪಾಸ್ ಆಗಿದ್ರೆ ಮತ್ತೆ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸ್ಕಾಲರ್ಶಿಪ್ ಕೂಡ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಇದು ನಿಮಗೆ ಒಂದು ಒಳ್ಳೆ ಮಾಹಿತಿ, ಹಾಗೆ ಬೆನಿಫಿಟ್ ಆಗುವಂತಹ ಇನ್ಫಾರ್ಮೇಶನ್. ಥ್ಯಾಂಕ್ ಯು ಸೋ ಮಚ್.